शुरू मारी की देन आई विल स्टार्ट नमस्ते एल्लरिगू शनिवार शुभाशय ओम श्री गुरुभ्यो नमः ओम श्री महागणपति नमः हेळि देवर हत्र आशीर्वाद तकोंडु वि विल बिगिन टुडेस प्रोग्राम Indu, we are blessed to have a highly accomplished artist, Vidushi Aruna Rajagopal. Indrana program is brought to you by Havyaka Association of Americas, Jnana Artha Music and Arts series. This is our 61st program since we started this series. Before I give you introduction about today's artist, I want to announce next week same time, Dr. Shri Krishna Bhatt Arthikajayao doing one more program for us, and this time he will be doing Kavya Vachana. And please tune in at the same time next week. Introducing today's artist, Srimati Aruna Rajagopal is from Panaje, Dakshina Kannada. She is the daughter of Ardhamule Dr. P. Malinga Bhatt and Parameshwari Bhatt. She is married to Sri Rajagopal Yetadka from Geddemane. He is working as a senior director in Box Technologies. Srimati Aruna Rajagopal has a son, Tejaswi Raj, who has MS in CSE and is in Bay Area, USA. For Vidushi Aruna Rajagopal, music is a passion rather than a profession. She had her early training in music from Karnataka Kalashri Vidwan Kanchana Subburatnam Iyer. She is currently a disciple of Karnataka Kalashri Vidwan D.V. Nagarajan. Earlier, she was trained by Vidwan Badakila Venkapaya, Dr. Archana Bhatt, and Vidushi Kasturi Sridhar. She has a master's degree in journalism and MA in Carnatic music. She has worked as a lecturer in journalism and is now providing training to many young music aspirants. These are some of the performances she has provided. I will say a few in various Sangeet Sabhas. In Balaji Sangeet Sabha Bengaluru, Nada Brahma Kala Kendra Bengaluru, Havyaka Valaya JP Nagara, Varasiddhi Vinayaka Temple Arekere, Sri Mahalingeshwara Temple Puttur, Radiant Art Research Center Bengaluru, Prajavani Podcast Channel, and so forth. And she has also received several awards for her talent and accomplishments and wonderful performances over the years. She's a performing artist in Sahasra Deepalinkara Unjal Seva Tirupati Devastana, which is a very prestigious honor. People who are providing technical support to me to bring this program are Sri Praveen Dala, Sri Manu Hegde, Srimati Usha Hebbar. And the programs like this happen because people who know the artist introduce mutually to this platform. And Srimati Aruna Rajagopal's talents were brought to my attention by Srimati Anagashri from East Coast, North Carolina, in here in the USA. We will have her come on the screen toward the end of the program. So without any further delay, I already see over several hundred people on YouTube here waiting for the program.
And we will hand over the mic to Vidushi Aruna Rajagopal. Namaste, Arunaka. Namaste. ಎಲ್ಲರಿಗೂ ನಮಸ್ಕಾರ ಹವ್ಯಕ ಅಸೋಸಿಯೇಷನ್ ಆಫ್ ಅಮೇರಿಕಾ ಜ್ಞಾನ ಅರ್ಥ ಮ್ಯೂಸಿಕ್ ಅಂಡ್ ಆರ್ಟ್ಸ್ ಸಂಸ್ಥೆ ನಡೆಸುತ್ತಿರುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಹಳ ಸಂತೋಷವಾಗುತ್ತಿದೆ ಈ ಕಾರ್ಯಕ್ರಮದಲ್ಲಿ ಹಾಡುವಂತೆ ಪ್ರೋತ್ಸಾಹಿಸಿದ ಶ್ರೀಮತಿ ಅನಗಾ ಭಟ್ ಡಾಕ್ಟರ್ ಸುಮಂಗಲ ರಾವ್ ಆ್ಯಂಡ್ ಡಾಕ್ಟರ್ ಜ್ಯೋತಿ ಭಟ್ ಅವರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು ಅಲ್ಲದೆ ಕಾರ್ಯಕ್ರಮದ ರುವಾರಿಯಾದ ಶ್ರೀಯುತ ಬಾಲಾ ಜೋಶಿಯವರಿಗೂ ಟೆಕ್ನಿಕಲ್ ಸಪೋರ್ಟರ್ಸ್ ಪ್ರವೀಣ್ ದಳ ಮನು ಹೆಗಡೆ ಶ್ರೀಮತಿ ಉಷಾ ಹೆಬ್ಬಾರ್ ಬಾಲಕೃಷ್ಣ ಜೋಶಿಯವರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು ಅಲ್ಲದೆ ಅಮೆರಿಕದಲ್ಲಿ ನೆಲೆಸಿರುವ ಎಲ್ಲ ಹವ್ಯಕ ಬಾಂಧವರಿಗೂ ಸಂಗೀತ ರಸಿಕರಿಗೂ ಶ್ರೋತೃಗಳನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಾ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿದ್ದೇನೆ ಇವತ್ತು ನಾನು ನಿಮಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಬರುವ ವಿವಿಧ ವಾಗ್ಗೇಯಕಾರರ ರಚನೆಯನ್ನು ನಿಮ್ಮ ಮುಂದೆ ಇಡಲಿದ್ದೇನೆ ಮೊದಲಿಗೆ ಪದವರ್ಣ ಬೈ ಎಂ ರಂಗಸ್ವಾಮಿ ನಟ್ವನರ್ ಇದು ರಾಗ ನಾಟಕುರಂಜಿ ಆದಿತಾಳದಲ್ಲಿ ನಿಬದ್ಧವಾಗಿದೆ ಮಗ ಸರಿಗ ಕರಿ ಮೊರಲಿಡ ವಿನಿ ದೂರ ಮುನವೇ
ಮಕರಿ ನಿದು ನಿಮಿ ಕರಿ ಮನದೊಡನೆ ಬೆರುದು ಧರನು ಮೆಲಸಿ ಸುರಲು ಪೊಗಡ ಕಲಿಗಿನ ಬಾಧಿದ ಭಾವನುಡನ ಮನವಿಗೊನು ಚಲ್ಲ ಮೇ ನನ್ನು ಬ್ರೋವಣಿಕು ಬಾರಾಮ ನನ್ನು ಬ್ರೋವಣಿಕು ಬಾರಾಮ ದಾನಿ ದಾಮಗ ಸರಿ ಸನಿತ ಸರಿ ಗಮ ನನ್ನು ಬ್ರೋವಣಿಕು ಬಾರಾಮ ಇದೇ ಬಾದನಿ ಯಾರ ಕಣುನಿ ಮುನ್ನನಿನ್ನುನಿ ಬಿಡಚೆದನ ನನ್ನು ಬ್ರೋವಣಿಕು ನಿದ ಮಗ ಮಗರಿ ಸನಿ ಧ್ವನಿ ಸರಿ ಸ ರೇ ಗಮ ನಿದ ಮಗ ಮನನ್ನು ಬ್ರೋವಣಿಕು ಬಾರಾಮ ನೀದು ಸ್ಮರಣ ಗಾಕ ಬೇರೆ ಇರುಗನು ನೀರ ಜನಯನ ಧನುಜ ಮದಗರಣ ನನ್ನು ಬ್ರೋವಣಿಕು ಬಾರಾಮ ನೀ ರೇ ಗ ಮ ಗ ಸ ನಿ ರೇ ಸ ನಿ ಧ ನಿ ಸ ರೇ ಗ ಮ ಗ ಮ ನಿ ಧ ನಿ ಪ ಧ ನಿ ಸ ರೇ ಗ ಮ ಗ ಸ ನಿ ರೇ ಸ ನಿ ಧ ನನ್ನು ಬ್ರೋವಣಿ ಕೋ ಬಾರಾಮ ಅಂಡಾಂಡ ಮೂಲ ಪುನಧಿಪತಿ ಬನಿ ನಿಂಡ ಮೊರಲಿಡ ಗವಿನಿ ವಿನತಯುಂಡ ಸರಿಯ ಗುಣ ಮದನ ಜನ ಕುಂಡ ವರಮು ಸಗುಣನು ದಿನಮು ನನ್ನು ಬ್ರೋವಣಿ ಕೋವಾರಾಮ ಸಾರಿ ಗಮಗ ಸನಿ ರಿ ಸನಿ ದನಿ ಪದನಿ ಸನಿ ದಮ ಪಗರಿ ಸ ನಿಧನಿ ಸನಿ ರಿ ಸರಿ ಗಮ ರೇ ಗ ಮ ಪ ಮ ಗ ಮ ನಿ ದ ನಿ ಸಾರಿ ಸ ನಿ ದ ನಿ ಸ ದ ನಿ ಪ ದ ಪ ಮ ಗ ಮ ಪ ಗ ಮ ನಿ ದ ಮ ನಿ ದ ನಿ ಪ ದ ನಿ ಸಾರಿ ಗ ಮ ಗ ಸ ನಿ ರಿ ಸ ದ ನಿ ದ ಪ ದ ನಿ ಸ ದ ಪ ಗ ಮ ಪ ಗ ರಿ ಸ ನಿ ದ ನಿ ಸ ರಿ ಗ ಮ ನನ್ನು ಬ್ರೋವಣಿ ಕೋ ಬಾರಾಮ ಆದ್ರೌಪದಿ ಕಿವಲು ವಸಬಲೋ ಕರಗಕನು ಯೋ ಸಗಿನ ಮಗ ದಯಗಲ ನೀನು ಪೊಗಡನು ನ ತರ ಮಗುನ ಸಿರಿ ವೆಲಯು ರಂಗಪುರಿ ನಿವೇಲಿನ ಪತಿನ ಗಲ ರಂಗನಿ ಕೊಮರುಂಡ ತಿಳಿಸಿ ತಿಳಿಯಕ ನಡಚಿನ ಬಲು ನಡತಲನು ಮದಿ ತಲುಪ ಫಲದು ವಲದು ಶರಣು ಶರಣು ಮುರಗರ ನನ್ನು ಬ್ರೋವಣಿ ಬಾರಾಮ ನನ್ನು ಬ್ರೋವ ನೀಕು ಸೊ ದಿಸ್ ವಾಸ್ ಅ ಪದವರ್ಣ ಪದವರ್ಣ ಅಂದರೆ ಈಗ ನಮ್ಮಲ್ಲಿ ತಾನವರ್ಣ ಆ್ಯಂಡ್ ಪದವರ್ಣ ಅಂತ ಎರಡು ವಿಧ ಇದೆ ಈ ಪದವರ್ಣದಲ್ಲಿ ಏನಂದರೆ ಮುಕ್ತಾಯ ಸ್ವರಗಳಿಗೆ ಸಾಹಿತ್ಯವನ್ನು ಸಂಯೋಜಿಸಿದ್ದಾರೆ ಅದೇ ರೀತಿ ಚರಣದಲ್ಲಿ ಬರುವ ಚಿಟ್ಟೆಸ್ವರ ಉಪಪಲ್ಲವಿ ನಂತರ ಚಿಟ್ಟೆಸ್ವರಗಳು ಬರುತ್ತವೆ ಆ ಚಿಟ್ಟೆಸ್ವರಗಳಿಗೂ ಸಾಹಿತ್ಯವನ್ನು ಸಂಯೋಜಿಸಿದ್ದಾರೆ ಸಾಮಾನ್ಯವಾಗಿ ಪದವರ್ಣವನ್ನು ನೃತ್ಯದಲ್ಲಿ ನಾವು ಹೆಚ್ಚಾಗಿ ಕಾಣುತ್ತೇವೆ ಅಲ್ಲದೆ ಶೃಂಗಾರ ರಸವು ಈ ಸಾಹಿತ್ಯದಲ್ಲಿ ಎದ್ದು ಕಾಣುತ್ತಿದೆ ದಿಸ್ ಇಸ್ ಅಬೌಟ್ ಪದವರ್ಣ ಮುಂದೆ ಮಯೂರಂ ವಿಶ್ವನಾಥ ಶಾಸ್ತ್ರಿ ಅವರು ರಚಿಸಿದ ನಾಟರಾಗದ ಒಂದು ಕೃತಿ ಆದಿತಾಳದಲ್ಲಿ ನಿಬದ್ಧವಾಗಿದೆ
Sa pa sa ni pa ma ga ma pa ma ga ma ri
சகம பணி பமக மரி ரே சரி சமக ப மணி பசானி ரே ச ரே சனி சனி பணி பம பம ரே சரி சமக ப மணி பசானி ரே ச ரே சனி சனி பணி பம பம ரே சொரி ரே க தம ம ப ப த த நி நி ச சரி த ம ரி சனி ப ம க ம ரி சொரி ரே க க ம ம ப ப த த நி நி ச சரி த ம ரி சனி ப ம க ம ரி நி ச ரே ரே சனி ரே ச ம ப நி நி ப ம நி ப நி ச ரே ரே சனி ரே நி ச ரே ரே சனி ரே ச ம ப நி நி ப ம நி ப நி ச ரே ரே சனி ரே ஸ்ரீ ம க கணபதி சூரபதி சித்தி விநாயக நாமோஸ்து தேயே ஸ்ரீ மகாகணபதி சூரபதி காரண கரண ஸ்ரித ஜன கோஷல விசாரண விஸ்வ வந்தித சரண காரண கரண ஸ்ரித ஜன கோஷல விசாரண விஸ்வ வந்தித சரண பாலய மாம் கிருபய காஹி சுப பாலய மாம் கிருபய காஹி சுப வாரணவத ஜலாதி அரண பவ தாரண விக்னி வாரண வரகுண வாரணவத ஜலாதி அரண பவ தாரண விக்னி வாரண வரகுண சாப சனி பம க ம ப ம க ம ரே ச க ம ப நி ப ம க ம ரி ரே சரி ச ம க ப ம நி ப ச நி ரே ச ரே ச நி ச நி ப நி ப ம ப ம ரி சொரி ரே க க ம ம ப ப த த நி நி ச சரி த ம ரி சனி ப ம க ம ரி நி ச ரே ரே ச நி ரே ச ம ப நி நி ப ம நி ப நி ச ரே ரே ச நி ரே ஸ்ரீ கணபதி சூரபதி சித்தி விநாயக நாமோஸ்து தேயே ஸ்ரீ மகாகணபதி பமமரி ஸ்ரீ மகாகணபதி நிபம பனிபமரி ஸ்ரீ மகாகணபதி பமக அமா பனி பக அமா பனி சனி பப காம பனி சரி நிச நிச நி ப நி ப பம ரே சனி ச ரே ச நே ச ரே ச ரே கம ரே ச சாரி கம பம கம ரே ரே சனி ஸ்ரீ மகாகணபதி ப ப ம ம ப ப ப ப ம ப நி ப நி ப ம ப ம ரே க ம ரே ரே ச நி சா ரே க ம ப ம க ம ப நி ப ம ப ப ம க ம ரே ரே ச நி சா ரே க ரே க ம ப நி ப ம ப நி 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 ப நி ப ம ப நி ப நி நி ச ச ச ச நி ச ரே ச நி ச ரே ரே ச நி சா ரே ச நி ச ரி க ம ரே சாரி கம பம கம ரி ரி சனி சரி நி ச நி சரி கம ரி ரி ச சாரி சனி ப நி சரி ம ரி சனி ரி சனி ப சனி ப ம ம ரி சனி ப ரி சனி ப ம சனி ப ம ரி ம ரி சரி சனி சனி ப ம ரி சனி ப ரி சனி ப ம க ம ப நி ச ம ரி சரி சனி சனி ப ம ரி சனி ப ரி சனி ப ம ப ம ம ரி ச ஸ்ரீ கணபதி சூரபதி சித்தி விநாயக நாமோஸ்து தேயே ஸ்ரீ
गणपते सुरपते ಸಾಧಾರಣ ಒಂದು 700-800 ಜನ ಜಾಯ್ನ್ ಆದವು ಈಗಲೇ ಇನ್ನೂ ಹೆಚ್ಚೆಚ್ಚು ಜನ ಜಾಯ್ನ್ ಆಗ್ತಾ ಇದ್ದವು ಅವು ದೇರ್ ರೈಟಿಂಗ್ ವೆರಿ ನೈಸ್ ಕಾಂಪ್ಲಿಮೆಂಟ್ಸ್ ನಿಂಗಳ ರೈಟ್ ಫ್ರಮ್ ದ ಬಿಗಿನಿಂಗ್ ನಾಟಕುರುಂಜಿ ವರುಣ ವಾಸ್ ಜಸ್ಟ್ ಫ್ಯಾಂಟಾಸ್ಟಿಕ್ ತುಂಬಾ ಮೆಲೋಡಿಯಸ್ ಆಗಿ ಹಾಡಿದ್ದಿ ಅಂಡ್ ಯು ಹ್ಯಾವ್ ಎ ಸಚ್ ಫ್ಯಾಂಟಾಸ್ಟಿಕ್ ವಾಯ್ಸ್ ಮೆಲಡಿ ಅಂಡ್ ವಿ ಆರ್ ಎಂಜಾಯಿಂಗ್ ಯುವರ್ ಪ್ರೋಗ್ರಾಮ್ ಹೇಳಿ ಬರೀತಾ ಇದ್ದೆವು ಎಲ್ಲರದ್ದು ತುಂಬಾ ಸಂತೋಷ ಓಕೆ ಅಲ್ಲಿ ಕಂಟಿನ್ಯೂ ವಿತ್ ನಾನು ಈಗ ಸರಸ್ವತಿ ರಾಗದ ಮೇಲೆ ಒಂದು ದೇವರ ನಾಮ ಹಾಡ್ತಾ ಇದ್ದೆ ಇದರ ಜಗನ್ನಾಥ ದಾಸರ ರಚನೆ ದಯದಿಂದ ನೀ ಎನ್ನ ನೋಡೇ ವಾಗ್ದೇ
ದಯಮಾಡೆ ತಾಯಿ ದಯಮಾಡೆ ದೇವಿ ದಯಮಾಡೆ ತಾಯೇ ವೆರಿ ಬ್ಯೂಟಿಫುಲ್ ಸರಸ್ವತಿ ರಾಗ crystal clear voice so soulful and most favorite song madam ingal baritta idu okay thanks Ajivan munde Uthukkad Venkat Subramanya Iyer avaru rachisida navavarana kritiyallina prathama avaranada kriti raga deshakshi aditaala santatam aham seve santatam aham seve shri trailokya mohana chakra nilaye santatam aham seve shri trailokya mohana chakra nilaye sarva siddhi samuha sevite sakala gamanute loka bhavite santatam aham seve trailokya mohana chakra nilaye ಸರ್ವ ಸಿದ್ಧಿ ಸಮೂಹ ಸೇವಿತೆ ಸಕಲ ಗಮನುತೆ ಲೋಕ ಭಾವಿತೆ ಸಂತತಂ ಅಹಂ ಸೇವೆ ಚಿಂತಾಮಣಿ ಶ್ರೀ ಪುರಮದಿ ಚಿಂತಾಮಣಿ ಶ್ರೀಪುರಮಧ್ಯೆ ಚಿಂತಾಮಣಿ ಶ್ರೀಪುರಮಧ್ಯೆ ಉತ್ತುಂಗ ಶೋಭಿತ ವೇದಿಕೆ ಚಿಂತಾಮಣಿ ಶ್ರೀಪುರಮಧ್ಯೆ ಮಾಲಿಕೆ ಬ್ರಹ್ಮಾದಿ ಪ್ರಮುಖ ಸಮ್ಮಾನಿತ ಮಹನೀಯ ಮರಕತ ಮಾಲಿಕೆ ಸಂತತಂ ಅಹಂ ಸೇವೆ ಶ್ರೀ ತ್ರೈಲೋಕ್ಯ ಮೋಹನ ಚಕ್ರ ನಿಲಯೆ ಸರ್ವ ಸಿದ್ಧಿ ಸಮೂಹ ಸೇವಿತೆ ಸಕಲ ಗಮನುತೆ ಲೋಕ ಭಾವಿತೆ ಸಂತತಂ ಅಹಂ ಸೇವೆ ಬ್ರಾಹ್ಮೀಮಗೇಶ್ವರ್ಯಾದ್ಯಷ್ಟ ದೇವಿ ಸಮೂಹ ಕೇಲಿತ ಪ್ರಥಮ ಪ್ರಕಾರೆ ವೇದ ಸಾರೆ ಬ್ರಾಹ್ಮೀಮಗೇಶ್ವರ್ಯಾದ್ಯಷ್ಟ ದೇವಿ ಸಮೂಹ ಸೇವಿತ ಪ್ರಥಮ ಪ್ರಕಾರೆ ವೇದ ಸಾರೆ ಸಂಶೋಭಿನಿ ವಿತ್ರ ವಿನ್ಯಾದಿ ದಶಮೋ
ಸಮುದ್ರಗಣ ಸನ್ನುತೆ ಸಂಶೋಭಿಣಿ ವಿದ್ರಾವಿನ್ಯಾದಿ ದಶ ಸಮುದ್ರಗಣ ಸನ್ನುತೆ ರಮ್ಯ ತ್ರಿಪುರಾದಿ ಚಕ್ರೇಶ್ವರಿ ಶೇಷಗಿರಿ ಆಚಾರ್ ಅವರು ಗುರುವಿನ ಮೇಲೆ ರಚಿಸಿದಂತಹ ಒಂದು ದೇವರ ನಾಮ ಬಂದೇ ಗುರುವೇ ಏ
ಸನ್ಮಾಂತರದ ಕರ್ಮಗಳನ್ನು ಕಳೆದು ಜನ್ಮ ಜನ್ಮಾಂತರದ ಕರ್ಮಗಳನ್ನು ಕಳೆದು ಜನ್ಮ ಜನ್ಮಾಂತರದ ಕರ್ಮಗಳನ್ನು ಕಳೆದು ಜನ್ಮ ಜನ್ಮಾಂತರದ ಕರ್ಮಗಳನ್ನು ಕಳೆದು ಭಿನ್ನ ಮಾಡದೆ ಎನ್ನ ಬಂದ ಪಿಕೊಳ್ಳೋ ಭಿನ್ನ ಮಾಡದೆ ಎನ್ನ ಬಂದ ಪಿಕೊಳ್ಳೋ ಭಿನ್ನ ಮಾಡದೆ ಎನ್ನ ಬಂದ ಪಿಕೊಳ್ಳೋ ನಿನ್ನ ಮನದೆ ಗುಲವ ಅರಸಿ ಬಂದೆನು ಗುರುವೇ ಎನ್ನ ತನು ಮನ ಧನವ ನಿನಗರ್ಪಿಸಿದೆ ಇಂದು ನಿನ್ನ ಮನ ದೇಗುಲವ ಅರಸಿ ಬಂದೆ ಗುರುವೇ. ಅಂತರಂಗದಿ ನಿನ್ನ ಕ್ಷಣ ಕ್ಷಣದಿ ಜಪಿಸುವೆ ಅಂತರಂಗದಿ ನಿನ್ನ ಕ್ಷಣ ಕ್ಷಣದಿ ಜಪಿಸುವೆ ಅಂತರಂಗದಿ ನಿನ್ನ ಕ್ಷಣ ಕ್ಷಣದಿ ಜಪಿಸುವೆ ಸಂತ ಸಾಧಿ ಸಲಗೋ ನಂಬಿದೆನು ಅನು ದೀನ ಸಂತ ಸಾಧಿ ಸಲಗೋ ನಂಬಿದೆನು ಅನು ದೀನ ಸಂತ ಸಾಧಿ ಸಲಗೋ ನಂಬಿದೆನು ಅನು ದೀನ ನಿನ್ನ ಮನದೇ ಅರಸಿ ಬಂದೆ ಗುರುವೇ. ಮಂತ್ರಾಲಯದಲ್ಲಿ ನೆಲೆಸಿರುವ ದೊರೆ ನೀನು ಮಂತ್ರಾಲಯದಲ್ಲಿ ನೆಲೆಸಿರುವ ದೊರೆ ನೀನು ಮಂತ್ರಾಕ್ಷತೆಯ ನೀತು ವಿಶೇಷದಯ ತೋರೋ ಫಲ ಮಂತ್ರಾಕ್ಷತೆಯ ನೀತು ವಿಶೇಷದಯ ತೋರೋ ಫಲ ಮಂತ್ರಾಕ್ಷತೆಯ ನೀತು ವಿಶೇಷದಯ ತೋರೋ ಅರಸಿ ಬಂದೆನು ಗುರುವೇ ಎನ್ನ ತನು ಮನ ಧನವ ನಿನಗರ್ಪಿಸಿದೆ ಎಂದು ನಿನ್ನ ಮನ ದೇಗುಲವ ಅರಸಿ ಬಂದೆ ಗಾಯನ ಅರುಣ ಅವರೇ, ಬ್ಯೂಟಿಫುಲ್ ರೆಂಡಿಷನ್, ವೆರಿ ಮೆಲೋಡಿಯಸ್ ಸಿಂಗಿಂಗ್. ಹಿಂಗೆಲ್ಲ ತುಂಬಾ ತುಂಬಾ ಕಾಂಪ್ಲಿಮೆಂಟ್ಸ್ ಬರುತ್ತಾ ಇದ್ದ ಆಡಿಯನ್ಸಸ್. ಮುಂದೆ ತ್ಯಾಗರಾಜರು ದೇವಿ ಮೇಲೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ನಾವು ಸಾಮಾನ್ಯವಾಗಿ ತ್ಯಾಗರಾಜರು ರಾಮನ ಆರ್ಡೆಂಟ್ ಡಿವೋಟಿ, ರಾಮನ ಪ್ರತಿರೂಪ ಅಂತೆಲ್ಲ ನೆನೆಸಿಕೊಂಡಿದ್ದೇವೆ. ಆದರೆ
ದೇವಿ ಮೇಲೂ ಅನೇಕ ಕೀರ್ತನೆ ಕೃತಿಗಳನ್ನು ಅವರು ರಚಿಸಿದ್ದಾರೆ. ಸೊ ಇದು ನಾನು ಹಾಡುವ ಕೃತಿ ಸಿಂಧು ಕನ್ನಡ ರಾಗ. ಈ ರಾಗವನ್ನು ತ್ಯಾಗರಾಜರೇ ಪ್ರಚಾರ ಮಾಡಿದ್ದಾರೆ. ಇದರ ಇನ್ನೊಂದು ಹೆಸರು ಕೇಸರಿ ಅಂತ, ಕೇಸರಿ ಅಂತಲೂ ಇದನ್ನು ಕರೀತಾರೆ. ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ, ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ, ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ, ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ. ನಾರಾಯಣಿ ಧರ್ಮಾಂಬಿಕೆ ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ, ನಾರಾಯಣಿ ಧರ್ಮಾಂಬಿಕೆ ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ, ನಾರಾಯಣಿ ಧರ್ಮಾಂಬಿಕೆ ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ. ಕನಕಾಂಗಿರಮ್ಮ ಗಣ್ಣತಲ್ಲಿ ನಾ ಭಾಗ್ಯಮ, ನಾರಾಯಣಿ ಧರ್ಮಾಂಬಿಕೆ ನನ್ನ ಗಣ್ಣತಲ್ಲಿ ನಾ ಭಾಗ್ಯಮ. ಕಾವು ಕಾವು ಮನಿನೆ ಮೊರ ಬೇಟಗ, ಕಾವು ಕಾವು ಮನಿನೆ ಮೊರ ಬೇಟಗ, ಕಾವು ಕಾವು ಮನಿನೆ ಮೊರ ಬೇಟಗ, ಕರಗದೇಮಿ ಮದಿ ಕಮಲ ಲೋಚನಿ, ಕಾವು ಕಾವು ಮನಿನೆ ಮೊರ ಬೇಟಗ, ಕರಗದೇಮಿ ಮದಿ ಕಮಲ ಲೋಚನಿ, ನೀವು ಬ್ರೋವ ಕುಂಟೆ ನೀವು ಬ್ರೋವ ಕುಂಟೆ, ಎವರು ಬ್ರೋತುರು ನೀವು ಬ್ರೋವ ಕುಂಟೆ, ಎವರು ಬ್ರೋತುರು ಸದಾವರಂಬು ಸಗು ತ್ಯಾಗರಾಜನೂತ, ಸದಾವರಂಬು ಸಗು ತ್ಯಾಗರಾಜನೂತ, ನನ್ನ ಗಣ್ಣತಲ್ಲಿ ನಾ ಭಾಗ್ಯಮು, ನಾರಾಯಣಿ ಧರ್ಮಾಂಬಿಕೆ ನನ್ನ ಗಣ್ಣತಲ್ಲಿ ನಾ ಭಾಗ್ಯಮು. ಮೈಸೂರು ವಾಸುದೇವಾಚಾರ್ಯರು ರಚಿಸಿದಂಥ ಸಿಂಹೇಂದ್ರ ಮಧ್ಯಮರಾಗದ ರಾಮನ ಮೇಲಿನ ಒಂದು ಕೃತಿ ವಿಶ್ವಚಾಪು ತಾಳದಲ್ಲಿ ನಿಬದ್ಧವಾಗಿದೆ. Na
ಶ್ರೇಯರಾಮನಿನ್ನೆ ನಮ್ಮೇತೆ ನೈಯ ಶ್ರೇಯರಾಮನಿನ್ನೆ ನಮ್ಮೇತೆ ನೈಯ ಶ್ರೇಯರಾಮನಿನ್ನೆ ನಮ್ಮೇತೆ ನೈಯ ಶ್ರೇಯರಾಮನಿನ್ನೆ ನಮ್ಮೇತೆ ನೈಯ ಶ್ರೇಯರಾಮನಿನ್ನೆ ಶ್ರೇಯರಾಮನಿನ್ನೆ ನಮ್ಮೇತೆ ನೈಯ ಪನ್ನಗೇಂದ್ರ ಶಯನ ಪನ್ನಗೇಂದ್ರ ಶಯನ ಪನ್ನಗೇಂದ್ರ ಶಯನ ಪನ್ನಗಾರಿ ವಾಹನ ಪನ್ನಗೇಂದ್ರ ಶಯನ ಪನ್ನಗಾರಿ ವಾಹನ ಪನ್ನಗೇಂದ್ರ ಶಯನ ಪನ್ನಗಾರಿ ವಾಹನ ಪನ್ನಗೇಂದ್ರ ಹರಣನಿ ಪುಣ ಪನ್ನಗಾಚಲ ಭವ್ಯ ಸದನ ಪ್ರಪನ್ನತಿ ಹರಣನಿ ಪುಣ ನಿನ್ನೆ ನಮ್ಮೇತೆ ನೈಯ ಶ್ರೇಯರಾಮ ನಮ್ಮೇತೆ ನೈಯ ಪರಮ ಕೃಪಾ ಸಾಗರ ಪರತತ್ವ ಧಾರ ಪರಮ ಕೃಪಾ ಸಾಗರ ಪರತತ್ವ ಧಾರ ವರ ಮೂಲೋಸಗಿ ಬ್ರೋವವೈಯ ಪರವಾಸು ದೇಯೇವ ವರ ಮೂಲೋಸಗಿ ಬ್ರೋವವೈಯ ಪರವಾಸು ದೇಯೇ ನೀರಜ ನೇತ್ರ ನೀರಜ ನೇತ್ರ ನೀರದ ನಿಭಾಗತ್ರ ನೀರಜ ನೇತ್ರ ನೀ
ಚರಿತ್ರ ಗಿರಿರಾಜ ಸೂತ ಪರಶಂಕರ ಸನ್ನುತಿ ಪಾತ್ರ ಸಚ್ಚರಿತ್ರ ಪನ್ನಗೇಂದ್ರ ಶಯನ ಪನ್ನಗೇಂದ್ರ ಶಯನ ಪನ್ನಗಾರಿ ವಾಗನ ಪನ್ನಗೇಂದ್ರ ಪನ್ನಗರಿ ವಾಹನ ಪನ್ನಗೇಂದ್ರ ಶಯನ ಪನ್ನಗರಿ ವಾಹನ ಪನ್ನಗೇಂದ್ರ ಶಯನ ಪನ್ನಗರಿ ವಾಹನ ಶಯನ ಪನ್ನಗಾರಿ ವಾಹನ ಪನ್ನಗೇಂದ್ರ ಶಯನ ಪನ್ನಗಾರಿ ವಾಹನ ಪನ್ನಗೇಂದ್ರ ಶಯನ ಪದನಿ ಪನ್ನಗೇಂದ್ರ ಶಯನ ಸಾನಿದ ನೀರವ ಗಮ ಪದನಿ ಪನ್ನಗೇಂದ್ರ ಶಯನ ಪದವ ಮಗರಿ ಗಮ ಪದ ನೀರವ ಮಗರಿ ಸರೆ ಗರೆ ಗಮ ಗಮ ಬದ ನೀರೆ ಸನಿ ದವ ಪನ್ನಿ ದವ ಮ ಗಮ ಬದ ನೀ ಪನ್ನಗೇಂದ್ರ ಗಮ ಬದನಿ ಪನ್ನಗೇಂದ್ರ ಶಯನ ಪದವ ಮಗರಿ ಗಮ ಬದಮ ಪದ ನೀರಮ ಪದ ಸಾನಿರವ ಮ ಪದ ನೀರಿ ಸದನಿ ಪ ದಮ ಪದ ಸಾನಿ ಸರಿ ಕರಿ ಸಾನಿ ರರಿಸ ನೀರವ ಗಮ ಪದನಿ ಪನ್ನಗೇಂದ್ರ ಶಯನ ಸಾನಿ ರವದನಿ ಪನ್ನಗೇಂದ್ರ ಶಯನ ಸರಿ ರಿ ಸರಿ ಸರಿ ಸನಿ ರನಿ ಸಾನಿ ರನಿ ದವ ಮ ಪದ ನೀ ದವ ಪದ ಗಮ ಪದ ನಿ ಸರಿ ನಿ ಸದನಿ ನಿ ಸದನಿ ಪದ ಪದ ನಿ ಸರಿ ಸನಿ ಪನ್ನಗೇಂದ್ರ ಶಯನ ಪಮ ಗುರಿ ಸರಿ ಗಮ ಪಮ ಗರಿ ಸನಿ
ಸಪಮಪಮಗರಿಸನಿ ಸಧಧಪಮಗರಿಸರಿ ಗರಿ ರೇ ಗಮಗರಿಸರಿ ಗಮ ಧಮ ಬದನಿ ಸ ನೀ ಸರಿ ಗರಿಸನಿ ರಿಸನಿ ಧನಿ ಪನ್ನಗೇಂದ್ರ ಶಯನ ಪುರಂದರದಾಸರ ಒಂದು ದೇವರ ನಾಮ ಸಾರಮತಿ ರಾಗದಲ್ಲಿ ಕೃತಯುಗದಿ ತಪವ ಮಾಡಲು ಬೇಕೋ ಮಾನವರು ಕೃತಯುಗದಿ ತಪವ ಮಾಡಲು ಬೇಕೋ ಜ್ಞಾನ ಸಾಧನ ವಿರಲಿ ಬೇಕೋ ತ್ರೇತ ಕಲಿಯುಗದ ಮಹಿಮೆಯು
ಕಾಣಬಂತೀಗ ಜಲಜಕ್ಷ ಮೇಲ್ಗಿರಿಯ ಶ್ರೀ ವೆಂಕಟೇಶ ಕಲಿಯುಗದ ಮಹಿಮೆಯು ಕಾಣಬಂತೀಗ ಜಲಜಕ್ಷ ಮೇಲ್ಗಿರಿಯ ಶ್ರೀ ವೆಂಕಟೇಶ ಕಲಿಯುಗದ ಮಹಿಮೆಯು ಕಾಣವಂತೀಗ ಜಲಜಕ್ಷ ಮೇಲ್ಗಿರಿಯ ಶ್ರೀ ವೆಂಕಟೇಶ ಕಲಿಯುಗದ ಮಹಿಮೆಯು ಕಾಣವಂತೀಗ ಹರಿ ಕಥೆಯನೆ ಬಿಟ್ಟು ಹೀನ ನುಡಿ ನುಡಿಯುವರು ಹರಿ ಕಥೆಯನೆ ಬಿಟ್ಟು ಹೀನ ನುಡಿ ನುಡಿಯುವರು ಗುರು ಹಿರಿಯರ ದೋಷಿಸಲು ಎಣಿಸುತ್ತಿಗರು ಹರಿ ಕಥೆಯನೆ ಹೀನ ನುಡಿ ನುಡಿಯುವರು ಗುರು ಹಿರಿಯರ ದೋಷಿಸಲು ಎಣಿಸುತ್ತಿಗರು ಪೊರೆದ ತಾಯ್ ತಂದೆಯರ ಮಾತುಗಳ ವನ್ನಿಸದೆ ಪೊರೆದ ತಾಯ್ ತಂದೆಯರ ಮಾತುಗಳ ತರುಣಿಯರ ನೋಡಿ ಕೇಳಲಿ ಹೆಚ್ಚಿಸೋದಿಗರು ಪೊರೆದ ತಾಯ್ ತಂದೆಯರ ಮಾತುಗಳ ಮನ್ನಿಸದೆ ತರುಣಿಯರ ನೋಡಿ ಕೇಳಲಿ ಹೆಚ್ಚಿಸೋದಿಗರು ಕಲಿಯುಗದ ಮಹಿಮೆಯು ಕಾಣವಂತೀಗ ಜಲಜಕ್ಷ ಮೇಲ್ಗಿರಿಯ ಶ್ರೀ ವೆಂಕಟೇಶ ಕಲಿಯುಗದ ಮಹಿಮೆಯು ಕಾಣವಂತೀಗ ಆ ಮಾಡಿದುಪಕಾರವನು ಮರೆತು ಕುಂಬರು ಮತ್ತೆ ಮಾಡಿದುಪಕಾರವನು ಮರೆತು ಕುಂಬರು ಮತ್ತೆ ಕೂಡಲೇ ಕಾದುವರು ಕಪಟದಿಂದ ಮಾಡಿದುಪಕಾರವನು ಮರೆತು ಕುಂಬರು ಮತ್ತೆ ಕೂಡಲೇ ಕಾದುವರು ಕಪಟದಿಂದ ರೂಢಿಯೊಳಗೆ ನಮ್ಮ ಪುರಂದರ ವಿಠಲನ ವಿಠಲ ಕಾಣವಂತೀಗ
ಜಲಜಾಕ್ಷ ಮೇಲ್ಗಿರಿಯ ಶ್ರೀ ವೆಂಕಟೇಶ ಕಲಿಯುಗದ ಮಹಿಮೆಯು ಕಾಣಬಂತೀಗ ಆ beautiful devra nama in saramati and very nice singing aga nice presentation in simhendra madhyama ingala barakta iddo and we have over 1000 people audience enjoying your program madam ದೀಕ್ಷಿತರ ಒಂದು ತುಂಬ ಫೇಮಸ್ ಕೃತಿ ಅನ್ನಪೂರ್ಣಿ ವಿಶಾಲಾಕ್ಷಿ ಭೂಷಣ
ಧರೆಯೇ ಕಾಯ ಜಾದಿ ರಕ್ಷಣ ನಿಪುಣ ತರೆ ಕಾಂಚನಮಯ ಭೂಷಣ ಭರಧರೆ ತೋಯ ಜಾಸನಾದಿ ಸೇವಿತ ಪರೆ ತುಂಬುರು ನಾರದಾದಿನು ತವರೆ ತ್ರಯಾತೀತ ಮೋಕ್ಷ ಪ್ರದ ಚತುರೆ ತ್ರಿಪದ ಶೋಭಿತ ಗುರು ಗುಹ ಸಾದರೆ ಅನ್ನ ತೋಯ ಜಾಸನಾದಿ ಸೇವಿತ ಪರೆ ತುಂಬುರು ನಾರದಾದಿನು ತವರೆ ತ್ರಯಾತೀತ ಮೋಕ್ಷ ಪ್ರದ ಚತುರೆ ತ್ರಿಪದ ಶೋಭಿತ ಗುರು ಗುಹ ಸಾದರೆ ಪೂರ್ಣೆ ವಿಶಾಲಕ್ಷಿ ರಕ್ಷಖಿಲ ಭುವನ ಸಾಕ್ಷಿ ಕಟಾಕ್ಷಿ ಅನ್ನ ಪೂರ್ಣೆ ವಿಶಾಲಕ್ಷಿ ಬಸವಣ್ಣನ ಒಂದು ವಚನವನ್ನು ಹಾಡಲಿದ್ದೇನೆ. ರಾಗ ಹಂಸಾನಂದ. ನಿಮ್ಮ ಪಾದ ಸಾಕ್ಷಿ
ಬಡವನಯ್ಯಾ ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆನು ಬಡವನಯ್ಯಾ ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆನು ಬಡವನಯ್ಯಾ ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆನು ಬಡವನಯ್ಯಾ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಡಶ ವೈಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಡಶ ವೈಯ ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆನು ಬಡವನಯ್ಯ ಕೂಡಲ ಸಂಗಮ ದೇವಾನಿ ಕೇಳಯ್ಯ ಕೂಡಲ ಸಂಗಮ ದೇವಾನಿ ಕೇಳಯ್ಯ ಕೂಡಲ ಸಂಗಮ ದೇವಾನಿ ಕೇಳಯ್ಯ ದೇವಾನಿ ಕೇಳಯ್ಯ ದೇವಾನಿ ಕೇಳಯ್ಯ ದೇವಾನಿ ದೇವಾನಿ ಕೇಳಯ್ಯ ಕೂಡಲ ಸಂಗಮ ದೇವಾ ಸನಿರಮ ಗೊರಿ ಕೂಡಲ ಸಂಗಮ ದೇವಾ ನಿರಿ ಸನಿರ ನಿಗಮ ಗೊರಿ ಕೂಡಲ ಸಂಗಮ ಮದನಿ ಸನಿ ದಧನಿ ದಾನಿ ದನಿ ದಾಮಗ ಗಾಮದನಿ ಸನಿ ಸಗರಿ ಸನಿದಾನಿ ಸನಿದಮ ಗರಿ ಕೂಡಲ ಸಂಗಮ ದೇವಾ ಸಾಸನಿ ಸರಿ ಸನಿ ಸರಿ ಸರಿ ಸನಿ ರಿ ಸನಿ ರಿ ಸನಿ ದನಿ ದಾನಿ ನನಿ ರಮ ದಮ ಗಮ ಗುರಿ ಸಾರಿ ಗಮ ಗರಿ ಸರಿ ಗಮ ದಮ ಗರಿ ಸಾರಿ ಗಮ ದನಿ ದಮ ಗರಿ ಗಮ ದನಿ ಸಾನಿ ರಿ ಸನಿ ಸಗರಿ ರಿ ಸನಿ ಸರಿ ಸನಿ ರಿ ಸಾನಿ ದನಿ ರಮ ದಮ ಮಗರಿ ಸರಿ ಗಮ ದನಿ ಸ ರೇ ಗಮ ದನಿ ಸ ಗಮ ದನಿ ಸ ಮದನಿ ಸ ದನಿ ಸ ನಿ ಸ ಸಗರಿ ಸನಿ ದರೆ ಸನಿ ದಮ ನಿ ದಮ ಗರಿ ಕೂಡಲ ಸಂಗಮ ದೇವಾನಿ ಕೇಳಯ್ಯ ಸ್ಥಾವರ ಕಣಿ ಉಂಟು ಜಂಗಮ ಕಣಿವಿಲ್ಲ ಸ್ಥಾವರ ಕಣಿ ಉಂಟು ಜಂಗಮ ಕಣಿವಿಲ್ಲ ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆನು ಬಡವನಯ್ಯ ನಾನೇನ ಮಾಡುವೆನು ಬಡವನಯ್ಯ ನಾನೇನ ಮಾಡುವೆನು ಬಡವನಯ್ಯ Thank you.
ರಾಗ ಪಹಾಡಿಯಲ್ಲಿ ಕರ್ಜಗಿದಾಸರ ಒಂದು ದೇವರ ನಾಮ. ಇವರ ಅಂಕಿತ ಶ್ರೀಧ ವಿಠಲ ಅಂತ. ಜಗನ್ನಾಥ ದಾಸರ ಶಿಷ್ಯರಾಗಿರ್ತಾರೆ. ಆಟ ಚಂದ
ಆಟ ಚಂದ ನಿನ್ನ ಕಂದ ಗೋಪಿಕೆ ನಿನ್ನ ಮಗ ಜಾರ ಚೋರ ಸುಕುಮಾರ ಆ ಗೋಪಿಕೆ ನಿನ್ನ ಮಗ ಜಾರ ಮುಂದೆ ಡಿ ವಿ ಜಿ ಅವರ ಒಂದು ಅಂತಃಪುರ ಗೀತೆ ರಾಗ ಬಿಹಾಗ್ ಭಿನ್ನಾಣ ಬೂಟಾಟಗಳೇ
ಸಮೀಪ ಚತುರರು ಇನ್ನಾರೂ ಇಲ್ಲವೇ ಚೆನ್ನ ಕೇಶವನಿಗೆ ನಿನ್ನಂತರಂಗವ ಬಣ್ಣೀಪ ಚತುರರು ಏನೇ ಶುಕಭಾಷಿಣಿ ಸುದ್ದಿಯೇನೇ ಮನೋಲಾಸಿನಿ ಏನೇ ಶುಕ ಭಾಷಿಣಿ ಏನೇ ಶುಕ ಭಾಷಿಣಿ ಏನೇ ಶುಕ ಭಾಷಿಣಿ ಏನೇ ಶುಕ ಭಾಷಿಣಿ ಜಯದೇವ ಕವಿಯ ಅಷ್ಟಪದಿ ಅವರ ಕೊನೆಯ ಅಷ್ಟಪದಿಯನ್ನು ರಾಗ ಸಿಂಧು ಭೈರವಿ ಹಾಡಲಿದ್ದಾರೆ. ಹೃದಯಂ ಸದಯಂ ಕುರು ಮಂಡನೇ
ಹರಿಚರಣ ಸ್ಮರಣಾಮೃತ ನಿರ್ಮಿತ ಹರಿಚರಣ ಸ್ಮರಣಾಮೃತ ನಿರ್ಮಿತ ಕಲಿಕಲುಷ ಜ್ವರ ಕಂಡನೆ ಹರಿಚರಣ ಸ್ಮರಣಾಮೃತ ನಿರ್ಮಿತ ಕಲಿಕಲುಷ ಜ್ವರ ಕಂಡನೆ ನಿಜ ಗದಸಯದು ನಂದನೆ ನಿಜ ಗದಸಯದು ನಂದನೆ ಕ್ರೀಡತಿರ್ದಯ ನಂದನೆ ಕ್ರೀಡತಿರ್ದಯ ನಂದನೆ ನಿಜ ಗದಸಯದು ನಂದನೆ ಶ್ಯಾಮಶಾಸ್ತ್ರಿಗಳ ಒಂದು ಕೃತಿ ಮಧ್ಯಮಾವತಿ ರಾಗ ಆದಿತಾರ ಕಾಮಾಕ್ಷಿ ಪಾವನೀ
ಪಾಶಮನಿ ಪಾಂಚು ಕಾಮಾಜಿ ಪಾವನಿ ಪಾಶಮನಿ ಪಾಂಚು ಕಾಮಾಜಿ ಪಾವನಿ ಪಾಶಮನಿ ಪಾಂಚು ಕಾಮಾಜಿ ಪಾವನಿ ಪಾಶಮನಿ ಪಾಂಚು ಕಾಮಾಜಿ ಪಾವನಿ ಪಾವನಿ ಚಾಲ ಬಹುವಿಧ ಮುಲುಗ ನಿನ್ನು ಸದಾ ನೇಡು ಕೊನೆ ದಿನ ಎಂದೇಲ ಚಾಲ ಬಹುವಿಧ ಮುಲುಗ ನಿನ್ನು ಸದಾ ನೇಡು ಕೊನೆ ದಿನ ಎಂದೇಲ ಚಾಲ ಬಹುವಿಧ ಮುಲುಗ ನಿನ್ನು ಸದಾವೇಡು ಕೊನೆ ದಿನ ಎಂದೇಲ ಈಲಾಗೋ ಜೇಯಸೆದೆ ಗೋವ್ಯಥ ಹರಿಂಚು ವೇಗವೇ ತಲ್ಲಿ ಈಲಾ ಹರಿಂಚು ವೇಗವೇ ತಲ್ಲಿ ಸನಿ ಸರಿ ಪರಿರಿ ಸನಿ ಸರಿ ಸನಿ ಪರಿ ಸ ನಿ ಪರಿ ಸ ರಿ ಸರಿ ಪಮರಿ ಸ ಪಮ ಪ ಸರಿ ಸ ಮ ಪಮನಿ ಪ ಸನಿ ರಿ ಸ ಮರಿ ಸನಿ ಪರಿ ಸನಿ ಪಮ ರಿ ಸ ಪಿಂಚು ಕಾಮಾಜಿ ಪಾವನಿ ಪಾವಶಮನಿ ಪಿಂಚು ಕಾಮಾಜಿ ಪಾವನಿ ಪಾವನಿ ಸ್ವಾಂತಂಬುಲೋನ ನಿನ್ನೆ ದಲಚೆ ಸುಜನಲಿಕೆಲ್ಲ ಏಳ ಸ್ವಾಂತಂಬುಲೋನ ನಿನ್ನೆ ದಲಚೆ ಸುಜನಲಿಕೆಲ್ಲ ಏಳ ಸಂತೋಷ ಮೂಲೋ ಸಗೇವನಿ ಮನೋರಥ ಫಲದ ಇನಿ ಸಂತೋಷ ಮೂಲೋ ಸಗೇವನಿ ಮನೋರಥ ಫಲದ ಇನಿ ಕಾಂತ ಮಗು ಪೇರು ಪೊಂದಿತಿವಿ ಕಾರುಣ್ಯ ಮೂರ್ತಿವೈ ಜಗಮುಕಾಂತ ಮಗು ಪೇರು ಪೊಂದಿತಿವಿ ಕಾರುಣ್ಯ ಮೂರ್ತಿವೈ ಜಗಮುಕ ಪಾಡಿ ಅನುಲಾಲಿಂಚಿ ಕಾಪಾಡಿನ ತಲ್ಲಿ ನೀವೇಗಾದನೇನು ನೀ ಬೇಡ ಅನುಲಾ
ನಿಂಚಿ ಕನಕಗಿರಿ ಸದನ ಲಲಿತೆ ನಿನ್ನು ಭಜನ ಸಂತಮುಸೆ ಯಕನೆ ಜನುಲನ್ ವಿನೋಮುನಿಖಿಲ ಭುವನ ಜನನಿ ಓಯೇಪು ನುಮಾದುರಿತ ಮೋದಿ ಚಿವರಲಿರ್ಚಿ ಪರಿಂಚು ಕಾಮಾಶಿ ಪಾವನಿ ಪಾವನಿ ಸಾರು ಮಧ್ಯಮಾವತಿ ಮಧ್ಯಮಾವತಿ ತುಂಬಲಾಯ್ಕಕ್ಕೆ ಹಾಡ್ತಾ ಇದ್ದಿ ವೆರಿ ಲವ್ಲಿ ಮೇಡಮ್ ಸೊ ಹಿಂಗೆಲ್ಲ ಜನಂಗ ಬರ್ತಾ ಇದ್ದವು ಅಂಡ್ ವಿ ಹ್ಯಾವ್ ಓವರ್ 1500 ಪೀಪಲ್ ಎಂಜಾಯಿಂಗ್ ಯುವರ್ ಪ್ರೋಗ್ರಾಮ್ ಈಗ ನಾರಾಯಣ ತೀರ್ಥರ ತರಂಗ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ಪರಮಾನಂದಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ ಗೋವರ್ಧನ ಗಿರಿಧಾರ ಗೋವರ್ಧನ ಗಿರಿಧಾರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧಾರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧಾರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧಾರ ಶ್ರೀ ಕೌಸ್ತುಭ ಧರ ಶ್ರೀ ವತ್ಸಂಗೀತ
ಶ್ರೀ ಕೌಸ್ತುಭಧರ ಶ್ರೀ ವತ್ಸಂಗೀತ ಶ್ರೀ ಕೌಸ್ತುಭಧರ ಪಾವಕ ಭಯ ಹರ ಪಾಯಿ ಮುಕುಂದ ಶ್ರೀ ವತ್ಸಂಗೀತ ಶ್ರೀ ಕೌಸ್ತುಭಧರ ಪಾವಕ ಭಯ ಹರ ಪಾಯಿ ಮುಕುಂದ ಗೋವರ್ಧನ ಗಿರಿಧರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಪಾಠಿತ ಸುರರಿಪು ಪಾದಪ ಬೃಂದ ಪಾವನ ಚರಿತ ಪರಾಮೃತ ಕಂತ ಪಾಠಿತ ಸುರರಿಪು ಪಾದಪ ಬೃಂದ ಪಾವನ ಚರಿತ ಪರಾಮೃತ ಕಂದ ನಾಟ್ಯ ರಸೋತ್ಕಟ ನಾನಾ ಭರಣ ಆ ನಾಟ್ಯ ರಸೋತ್ಕಟ ನಾನಾ ರಸೋತ್ಕಟ ನಾನಾ ಭರಣ ನಾರಾಯಣ ತೀರ್ಥ ಚಿತ ಚರಣ ನಾಟ್ಯ ರಸೋತ್ಕಟ ನಾನಾ ಭರಣ ನಾರಾಯಣ ತೀರ್ಥ ಚಿತ ಚರಣ ಗೋವರ್ಧನ ಗಿರಿಧರ ಗೋವಿಂದ ಗೋಕುಲ ಪಾಲಕ ಪರಮಾನಂದ ಗೋವರ್ಧನ ಗಿರಿಧರ ಮಂಗಳ ಮಾಡ್ಲಕ್ಕ ನೆಕ್ಸ್ಟ್ ನಿಮ್ಗಳ ಇಷ್ಟ ವಿ ಎಂಜಾಯ್ ದ ಪ್ರೋಗ್ರಾಮ್ ಆಫ್ ಕೋರ್ಸ್ ಅಲ್ಲಿ ರೇಟ್ ಕೂಡ ಆಯ್ತು 11:30 ಆಯ್ತು ಪೀಪಲ್ ಆರ್ ಡೆಫಿನೆಟ್ಲಿ ಎಂಜಾಯಿಂಗ್ ಯುವರ್ ಪ್ರೋಗ್ರಾಮ್ ಗೋವರ್ಧನ ಗಿರಿಧರ ಈಸ್ ಸೋ ಡಿವೈನ್ ಇಟ್ಸ್ ಟಚಿಂಗ್ ಅವರ್ ಸೋಲ್ ಹಿಂಗೆಲ್ಲ ಪೀಪಲ್ ಆರ್ ಎಂಜಾಯಿಂಗ್ ಅಂಡ್ ರೈಟಿಂಗ್ ಎ ಲಾಟ್ ಆಫ್ ಗ್ರೇಟ್ ಕಾಂಪ್ಲಿಮೆಂಟ್ಸ್ ಹಿಂಗೆ I think I'll sing Mangalam now. Mangalam Jaya Mangalam Mangalam Jaya Mangalam Gopa Gopi Sutake ಗೋವಳರಾಯಗೆ ಮಂಗಳಂ ಜಯ ಮಂಗಳಂ ಗೋಪ ಗೋಪಿ ಸುತಗೆ ಗೋವಳರಾಯಗೆ ಮಂಗಳಂ ಜಯ ಮಂಗಳಂ ಪನ್ನಗ ಶಯನಗೆ ಪಾವನ ಚರಿತಗೆ ಪನ್ನಗ ಶಯನಗೆ ಪಾವನ ಚರಿತಗೆ ಸನ್ನುತರನಂತ ಸದ್ಗುಣ ರಾಶಿಗೆ ಪನ್ನಗ ಶಯನಗೆ ಪಾವನ ಚರಿತಗೆ ಸನ್ನುತರನಂತ ಸದ್ಗುಣ ರಾಶಿಗೆ ಎನ್ನೊಡೆಯ ಪುರಂದರ ವಿಠಲರಾಯಗೆ ಎನ್ನೊಡೆಯ ಪುರಂದರ ವಿಠಲರಾಯಗೆ ತನ್ನ ನಂಬಿದವರ ಸಲಗುವದೆ
ಸರ್ವಗೇ ಮಂಗಳಂ ಜಯ ಮಂಗಳಂ ಜಯ ಮಂಗಳಂ ಜಯ ಮಂಗಳಂ ಥ್ಯಾಂಕ್ ಯು ಸೋ ಮಚ್ ಮಾಡಿದ ಪ್ರತಿಯೊಂದು ಕೀರ್ತನೆ ಪ್ರತಿಯೊಂದು ಕೃತಿಗೋದೆ ಜನಾಂಗ ಅಷ್ಟು ಎಪ್ರಿಷಿಯೇಟ್ ಮಾಡಿ ತುಂಬಾ ತುಂಬಾ ಕಾಮೆಂಟ್ಸ್ ಬರದ್ದು ಅದರ ಎಲ್ಲ ನಿಂಗ ನೋಡಿ ಮತ್ತೆ ಅದೊಂದು ಒಂದೆರಡು ದಿನದಲ್ಲಿ ಅದು ಯೂಟ್ಯೂಬ್ ಅಲ್ಲಿ ರೆಕಾರ್ಡಿಂಗ್ ಅಲ್ಲಿ ಕಾಣುತ್ತು ಅಂಡ್ ಪೀಪಲ್ ಥೊರಲಿ ಎಂಜಾಯ್ಡ್ ಸ್ಟಾರ್ಟಿಂಗ್ ವಿತ್ ದ ವರ್ಣ ಯುನೋ ದರ್ಬಾರಿ ಕನ್ನಡ and you know so many nice very melodious dasara padanga and you know bere bere janara krutiga ella haadidu tumba chennagi veindu and people are individually commenting about them as I said and we are thrilled to have over 1500 people enjoy your program hange ningoge standing ovation on behalf of all the audience here. So much. I want to say something about Avyaka Association America. Yeah, as you said, ninga helidange idu 61st program. It's a wonderful opportunity matte ella upcoming artist gokke alladhe nama Avyaka artist gokke especially this is interesting and very encouraging. Hangage tumba ana abhari agidde inta karyakrama bere yav yav karyakrama ella bere samsthege nadesutta battu but ಕಲೆಗಾಗಿ ಒಂದು ಸೇವೆ ಸಲ್ಲಿಸುವಂತಹ ಅಮೆರಿಕಾದ ಹವ್ಯಕ ಅಸೋಸಿಯೇಷನ್ಗೆ ತುಂಬ ತುಂಬ ಹ್ಯಾಟ್ಸ್ ಆಫ್ ಆ್ಯಂಡ್ ಥ್ಯಾಂಕ್ಸ್ ಅಲ್ಲಿ ಹೇಳಿ ಇಷ್ಟಪಡ್ತೆ. ಆಮೇಲೆ ಒಂದು ಸಂಸ್ಥೆ ನಡೆಸಲು ತುಂಬ ಕಷ್ಟ ಇದ್ದು ಬೀಯಿಂಗ್ ಒನ್ ಮ್ಯೂಸಿಕ್ ಸ್ಕೂಲ್ ಇನ್ಸ್ಟಿಟ್ಯೂಷನಿನ ಹೆಡ್ಡಾಗಿ ನನಗೆ ಗೊತ್ತಿದ್ದು ವರ್ಷಕ್ಕೆ ಒಂದ್ಸಲ ಆರಾಧನೆ ಮಾಡಲೇ ತುಂಬ ಕಷ್ಟ. ಇಂಥದ್ರಲ್ಲಿ ಪ್ರತಿ ವೀಕ್ಲಿ ಆರ್ ಒನ್ಸ್ ಇನ್ 15 days ನಿಮಗೂ ಈ ಥರ ಕಾರ್ಯಕ್ರಮ ಮಾಡಿದ್ರೆ ಅದರ ಹಿಂದಿನ ಶ್ರಮ ಎವ್ರಿಥಿಂಗ್ ಈಸ್ ಶ್ಲಾಘನೀಯ. ಐ ಆಮ್ ವೆರಿ ಹ್ಯಾಪಿ ಆ್ಯಂಡ್ ಪ್ಲೀಸ್ಡ್ ಆ್ಯಂಡ್ ಥ್ಯಾಂಕ್ಸ್ ಟು ಆಲ್ ದ ಟೆಕ್ನಿಕಲ್ ಸಪೋರ್ಟರ್ಸ್ ಆ್ಯಂಡ್ ಆಲ್ಸೋ ಟು ಯು ಸರ್ ಬಾಲಕೃಷ್ಣ ಜೋಶಿ ಅಣ್ಣ ಅವರೇ, ತುಂಬ ಥ್ಯಾಂಕ್ಸ್. ತುಂಬ ಧನ್ಯವಾದ, ತುಂಬ ಧನ್ಯವಾದ. ಇದು ಆಲ್ಸೋ ಅವರ್ ಹಾರ್ಟ್ ಫಿಲ್ಡ್ ಥ್ಯಾಂಕ್ಸ್ ಟು ಯುನೋ ನಿಮ್ಗಳು ಇಂಟ್ರೊಡ್ಯೂಸ್ ಮಾಡಿದ introduce madide okay as well as Anagakka, she's on the line here, as well as to all the technical support kottantaha namma Praveen anna, Manu anna, Ushakka avukku thumba dhanyavaada. Ninga madale helidhi at this point in time I would like to invite ningala family ude like them to come to the screen and also let me spotlight Anagakka here. Avu ನಮಸ್ಕಾರ, ತುಂಬಾ ತುಂಬಾ ಧನ್ಯವಾದ ನಿಂಗೋಗೆ ಟು ಫಾರ್ ಕನೆಕ್ಟಿಂಗ್ ಅಂಡ್ ನಿಂಗ ಮ್ಯೂಟ್ ಇಲ್ಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಪ್ರೋಗ್ರಾಮ್ ತುಂಬಾ ಲೈಕ್ ಆಯ್ತು ಕರುಣಕ್ಕೆ, ಎಂಜಾಯ್ಡ್ ಅ ಲಾಟ್, ವೆರಿ ನೈಸ್. ಅಂಡ್ ಅಷ್ಟು ಮಾತ್ರ ಅಲ್ಲದೆ ತೇಜಸ್ವಿ ರಾಜ್ ನಿಂಗಳ ಮಗನ ಕೂಡ ಲೈನ್ ಲಿದ್ದ. ನಮಸ್ತೆ ತೇಜಸ್ವಿ. ಯಾ ಹೈ, ತುಂಬಾ ಲೈಕ್ ಆಯ್ತು ಅಮ್ಮ, ಇಟ್ ವಾಸ್ ಆಸಮ್. ಹಾಗೆ So Aniga, at this point in time what I will do is I will switch off the streaming and all of you on Zoom you can stay. Okay, one second.